ಕರ್ನಾಟಕ ಸರ್ಕಾರ ಈ ವರ್ಷ ಬರಗಾಲನ ಎದುರಿಸತಕ್ಕಂತ ಬರಗಾಲ ಎಂದು ಘೋಷಿಸಿರುವಂತ ತಾಲೂಕುಗಳಲ್ಲಿ ಮಕ್ಕಳಿಗೆ ಈ ರಜಾವಧಿಯಲ್ಲಿ ಬಿಸಿಯೂಟವನ್ನು ಕೊಡುವಂತ ಕೆಲಸವನ್ನು ಮಾಡಿದೆ ಈ ಕುರಿತಾಗಿ ಸಾಕಷ್ಟು ಮುತುವರ್ಜಿವಹಿಸಿ ಮಾನ್ಯ ಜಿಲ್ಲಾ ಪಂಚಾಯತ್ ಸಿಇಒ ಅವರು ಮಾನ್ಯ ಶ್ರೀ ರಾಹುಲ್ ಸಿಂಧೆ ಸಾಹೇಬರು ಬಹಳಷ್ಟು ನಮಗೆ ಮೀಟಿಂಗ್ ಅನ್ನು ಮಾಡಿ ಮತ್ತು ಒಳ್ಳೆ ರೀತಿ ಕೆಲಸ ಮಾಡಲಿಕ್ಕೆ ನಮಗೆಲ್ಲ ಮಾರ್ಗದರ್ಶನ ಮಾಡಿದ್ದಾರೆ ಮಾನ್ಯ ಸಾಹೇಬರು ಹೇಳಿದ ಹಾಗೆ ನಾವು ಈಗಾಗಲೇ ತಾಲೂಕಿನಾದ್ಯಂತ ನಾವು ಕೇಂದ್ರಗಳನ್ನು ಅಡುಗೆ ಕೇಂದ್ರಗಳನ್ನು ಮಾಡಿದೆವಿ ಸಮೀಪದ ಶಾಲೆಗಳನ್ನು ಮುಖ್ಯ ಶಾಲೆಗೆ ಟ್ಯಾಗ್ ಮಾಡಿಬಿಟ್ಟು ನಾವು ಕೇಂದ್ರಗಳನ್ನು ಮಾಡಿದೆವಿ ಮತ್ತು ಮಕ್ಕಳಿಗೆ ಬಿಸಿಯೂಟ ಕೊಡುವಂತ ಕೆಲಸವನ್ನ ಬಹಳಷ್ಟು ಅಚ್ಚುಕಟ್ಟಾಗಿ ಮಾಡಿ ಮುಖ್ಯ ಶಿಕ್ಷಕರು ಅವುಗಳನ್ನು ಸ್ಯಾಟ್ ಸೆಮಿಡಿಯಂ ದಲ್ಲಿ ಎಂಟ್ರಿನೂ ಕೂಡ ಮಾಡ್ತಾ ಇದ್ದಾರೆ ಇದರ ಜೊತೆಗೆ ಮಕ್ಕಳು ಊಟ ಮಾಡಿದಂತ ಫೋಟೋಗಳನ್ನು ಮಾನ್ಯ ಸಾಹೇಬರು ಹೇಳಿದ ಹಾಗೆ ನಾವು ಗೂಗಲ್ ಮ್ಯಾಪ್ ಫೋಟೋಗಳನ್ನು ಜಿಪಿಆರ್ಎಸ್ ಫೋಟೋಗಳನ್ನು ನಾವು ತೆಗೆದುಕೊಂಡು ಇದನ್ನು ಉತ್ತಮ ರೀತಿಯಲ್ಲಿ ಒಂದು ಕ್ರಮ ಕೈಗೊಂಡಿದ್ದೇವೆ ಸರ್ ಸ್ಕಡಿಂದ ಅಥವಾ ಪಾಲಕರಿಂದ ರೆಸ್ಪಾನ್ಸ್ ಸಿಗ್ತಾ ಇದೆ ಸರ್ ಇವತ್ತು ಇದು ಮಕ್ಕಳಿಂದ ಮತ್ತು ಪಾಲಕರಿಂದ ಉತ್ತಮವಾದಂಥ ಒಂದು ಇದು ಅಭಿಪ್ರಾಯ ವ್ಯಕ್ತವಾಗಿದೆ ಯಾಕೆ ಅಂತಂದರೆ ಭಾಳಷ್ಟು ಜನ ಬಡ ಮಕ್ಕಳು ಮಧ್ಯಾಹ್ನ ಬಂದು ಶಾಲೆಗೆ ಊಟ ಮಾಡೋದ್ರಿಂದ ಈ ಒಂದು ಬಿಸಿಯೂಟ ಯೋಜನೆಗೆ ಬಹಳ ಒಂದು ಮಹತ್ವ ಬಂದಿತ್ತು ಈಗ ರಜಾವಧಿಯಲ್ಲಿ ಮಕ್ಕಳು ಆಡ್ತಾ ಶಾಲೆಗೆ ಬಂದು ಆಟ ಆಡುವುದು ಮತ್ತು ಪಾಠವನ್ನು ಕೂಡ ಹೇಳಾಗ್ತಾ ಇದೆ ಅದಕ್ಕಾಗಿ ಮಕ್ಕಳು ಖುಷಿಪಟ್ಟಿದ್ದಾವೆ ಮತ್ತು ಪಾಲಕರು ಕೂಡ ಇದಕ್ಕೆ ಒಳ್ಳೆಯ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ ಸರ್ ಸರಿಗೆ ಇದನ್ನು ಸರ್ಕಾರ ಅನುದಾನಿತ ಅಂತೀರಿ ಅಂದರೆ ಕೇವಲ ಗೌರ್ಮೆಂಟ್ ಶಾಲೆಗಳು ಅಷ್ಟೇ ಮತ್ತು ಬೇರೆಯವರು ಸರ್ ಇಲ್ಲ ಸರ್ ಇದು ಅನುದಾನಿತ ಮತ್ತು ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಬಿಸಿಯೂಟವನ್ನು ರಜಾವಧಿಯಲ್ಲಿ ಕೊಡ್ತಾ ಇದ್ದೇವೆ ನಾವು ಆ್ಯಕ್ಚುಲಿ ಇದು ಸರ್ಕಾರ ಆದೇಶ ಮಾಡಿದ ಮೇಲೆ ಮಾನ್ಯ ಸಿಇಒ ಸಾಹೇಬರು ಮಾನ್ಯ ರಾಹುಲ್ ಸಿಂಧೆ ಸಾಹೇಬರು ಮತ್ತು ನಮ್ಮ ಇದು ಜಿಲ್ಲಾ ಪಂಚಾಯತ್ನ ಮಧ್ಯಾಹ್ನ ಬಿಸಿಯೂಟ ಯೋಜನೆಯ ಶಿಕ್ಷಣಾಧಿಕಾರಿಗಳು ಯಕ್ಕುಂಡಿ ಸಾಹೇಬರು ಲಕ್ಷ್ಮಣರಾವ್ ಯಕ್ಕುಂಡಿ ಸರ್ ಮತ್ತು ಚಿಕ್ಕೋಡಿಯಿಂದ ಮಾನ್ಯ ತೀರ್ಥಳ ಸಾಹೇಬರು ಇಒ ಚಿಕ್ಕೋಡಿ ಅವರು ಕೂಡ ನಮಗೆ ಮಾರ್ಗದರ್ಶನ ಮಾಡಿದ್ದಾರೆ ಆ ರೀತಿ ನಾವು ಇಡೀ ತಾಲೂಕಿನಾದ್ಯಂತ ಸುಮಾರಾಗಿ 256 ಕೇಂದ್ರಗಳನ್ನು ಮಾಡಿಬಿಟ್ಟು ಸರ್ಕಾರಿ ಅನುದಾನಿತ ಮತ್ತು ಸರ್ಕಾರಿ ಅನುದಾನ ರಹಿತ ಇಲ್ಲ ಈ ರೀತಿ ನಾವು ವ್ಯವಸ್ಥೆಯನ್ನು ಮಾಡಿಬಿಟ್ಟು ಒಳ್ಳೆ ರೀತಿಯಾಗಿ ಎಲ್ಲ ಕಡೆ ಕೆಲಸ ಮಾಡಲಿಕ್ಕೆ ಹೇಳಿದ್ದೀವಿ ಇದಕ್ಕೆ ಉಸ್ತುವಾರಿ ಮಾಡಲಿಕ್ಕೆ ಮಾನ್ಯ ಬಿಒ ಅವರು ಬಿಆರ್ಸಿ ಅವರು ಆಮೇಲೆ ಬಿಆರ್ಪಿ ಅವರು ಮತ್ತು ಸಿಆರ್ಪಿ ಅವರು ಇದಕ್ಕೆ ಭಾಳಷ್ಟು ಇದನ್ನು ಏನು ಮಾಡ್ತಿದ್ದಾರೆ ಅಂದ್ರೆ ಪ್ರತಿದಿನ 3 ಶಾಲೆಗಳಿಗೆ ಭೇಟಿ ನೀಡಿ ಉಸ್ತುವಾರಿಯನ್ನು ಮಾಡ್ತಾ ಇದ್ದಾರೆ ಸರ್ ಸರ್ ತಾವು ಬಿಸಿಯೂಟದ ಅಧಿಕಾರಿಗಳು ಸರ್ ಏನು ಸರ್ ತಾವು ಈಗ ಮಕ್ಕಳಿಗೆ ಏನು ಹೇಳಿಕೆ ಇಷ್ಟಪಡ್ತಿದ್ದಾರೆ ಪಾಲಕರಿಗೆ ಇದು ಒಂದು ಭಾಳಷ್ಟು ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆ ಬಿಸಿಯೂಟದ ಯೋಜನೆ ನಿಜವಾಗಿಯೂ ಬಡ ಮಕ್ಕಳು ಈ ಬರಗಾಲದ ಸಂದರ್ಭದಲ್ಲಿ ಹಸಿವಿಯಿಂದ ಬಳಲಬಾರದು ಅಪೌಷ್ಟಿಕತೆ ತಲೆದೋರಬಾರದು ಅಂತ ತಿಳ್ಕೊಂಡು ಸರ್ಕಾರ ಇಂದು ಬಡ ಮಕ್ಕಳಿಗೆ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಈ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ ಅದಕ್ಕಾಗಿ ಪಾಲಕರು ತಮ್ಮ ಮಕ್ಕಳಿಗೆ ಮನವೊಲಿಸಿ ಭಾಳಷ್ಟು ಮಕ್ಕಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಬಿಸಿಯೂಟವನ್ನು ಸವಿಬೇಕು ಮತ್ತು ಈ ಸಂದರ್ಭದಲ್ಲಿ ಬೇಸಿಕ್ ಫೌಂಡೇಶನ್ ಹಾಕಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ನಮ್ಮ ಇಬ್ಬರು ಬಿಒ ಅವರು ಅಜಿತ್ ಮಣ್ಣಿಕೇರಿ ಸಾಹೇಬರು ಮತ್ತು ಜಿ ವಿ ಬಳಗಾರ್ ಸರ್ ಗೋಕಾಕ್ನಿಂದ ಆಮೇಲೆ ಮೂಡಲಗಿ ಬಿಒ ಸಾಹೇಬರು ಇಬ್ಬರು ಕೂಡಿ ಒಂದು ಶೈಕ್ಷಣಿಕವಾಗಿ ಮಕ್ಕಳಿಗೆ ಒಂದು ಕಲಿಕೆಯನ್ನು ಕೊಡುವಂತಹ ಒಂದು ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ ಅದಕ್ಕಾಗಿ ಕಲಿಕೆಯೊಂದಿಗೆ ಊಟ ಸಾಕ್ತಾ ಇದೆ ಇದರ ಲಾಭವನ್ನು ಪಾಲಕರು ಮತ್ತು ಮಕ್ಕಳು ಪಡ್ಕೋಬೇಕಂತ ತಿಳ್ಕೊಂಡು ನಾನು ಹೇಳಲಿಕ್ಕೆ ಬಯಸ್ತೇನೆ ಸರ್ ಸರ್ ತಮ್ಮಿ ಸರ್ ನಾನು ಅಶೋಕ್ ಮಲ್ವನ್ ಅವರು ತಿಳ್ಕೊಂಡು ಸರ್ ಸಹಾಯಕ ನಿರ್ದೇಶಕ ಬಿಸಿಯೂಟ ಯೋಜನೆ ಗೋಕಾಕ್ ಸರ್